ಅಣ್ಣ, ಏಕೆ ನನ್ನನ್ನು ಕರೆದಿದ್ದು? ಅಲ್ಲೋ ತಮ್ಮ, ನಂದ್ಯಾಳ್ ಊರಿನಲ್ಲಿ ಇವಂದ ಯಲ್ಲು ಪಟೇಲ್ ಊರ್ಸೈತಿ. ಎಲ್ಲಾ ಮನೆ ಹೆಣ್ಣು ಮಕ್ಕಳು ಆಗಲೇ ಬಂದು ಬಿಟ್ಟಿದ್ದಾರೆ. ನಮ್ಮ ಮನೆ ಹೆಣ್ಣು ಮಗಳು ಇನ್ನೂ ಬಂದಿಲ್ಲ. ಯಾಕೋ ಲೇಟ್ ಮಾಡಿದ್ದಾಳೆ. ಅವ್ರ ಫೋನ್ ಸ್ವಿಚ್ ಆಫ್ ಆಗಿದೆ. ತಮ್ಮ, ನನ್ನ ಮುದ್ದು ತಂಗಿ ಬರುತ್ತಿದ್ದಾಳೆ ಇಂದು. ಹೌದು. ಅಯ್ಯೋ ಅಣ್ಣ, ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಇಂದು. ಈ ಖುಷಿಯಲ್ಲಿ ನನ್ನ ತಂಗಿಯನ್ನು ಕರೆದುಕೊಂಡು ಬೇಗನೆ ಬರುತ್ತೇನನ್ನ, ಬೇಗನೆ ಬರುತ್ತೇನೆ. ಥ್ಯಾಂಕ್ ಯು. ಸರ್ವೇ ಜನ ಸುಖಿನ ಬಂತೆ. ಸಕಲ ಜೀವರಾಶಿಗಳಿಗೂ ಆಲನೆ ಪಾಲನೆ ಕೊಟ್ಟು ಕಾಪಾಡುವ ಆ ನನ್ನ ಗುರು ಬಬಲಾದಿ ಭಗವಂತ ಚಿಕ್ಕಯ್ಯ ಚಂದ್ರಗಿರಿ ಚಂದ್ರ ತಾಯಿ ಅಷ್ಟೇ ಅಲ್ಲ, ಹಿಂದೂ ಮುಸಲ್ಮಾನರು ಒಗ್ಗಟ್ಟಾಗಿ ಕೂಡಿಸುವಂತ ನಮ್ಮ ಯಲ್ಲು ಪಟೇಲ್ಗೂ ಹಾಗೂ ಈ ಭೂತಾಯಿಗೂ ಈ ನಿನ್ನ ರೈತ ಮಗನಾದ ರಾಮಣ್ಣ ಮಾಡುವ ಶಿಷ್ಟಾಂಗ ನಮಸ್ಕಾರಗಳು. ನನ್ನ ತಂದೆ ತಾಯಿ ಸ್ವಾತಂತ್ರ್ಯ ಹೋರಾಟಗಾರರಿದ್ದರು. ಅವರ ಆಸೆ ಈ ಊರಿನ ಅಣ್ಣ. ಇದೇನು ತಂಗ್ಯಮ್ಮ, ಈಗ ಬಂದೆಯಾ? ತಂಗ್ಯಮ್ಮ, ಯಾರದ ಮಗುವನ್ನು ಹೊತ್ತುಕೊಂಡು ಬಂದಿದ್ದೀಯಲ್ಲ, ಯಾರದ ಮಾಯಿ ಮಗು ಎಂದು ಹೇಳು. ಮಿಸ್ಟರ್ ರಾಮಣ್ಣ, ಅದಕ್ಕೆ ಉತ್ತರ ನನ್ನ ಬಳಿ ಇದೆ. ಲೇ ವಜ್ರ, ನೀನ? ಹೌದು ಮಿಸ್ಟರ್ ರಾಮಣ್ಣ, ನಾನೇ ವಜ್ರಕಾಂತ್. ಬೆವರು ಬತ್ತ ಬರಲೇಬೇಕು ಮಗನೇ, ಬರಲೇಬೇಕು. ಲೇ ವಜ್ರ, ನಿನ್ನ ದೇಹದಲ್ಲಿರೋ ಪ್ರತಿಯೊಂದು ನನ್ನ ನಾಡಿಗಳು ನನ್ನನ್ನು ಕಂಡರೆ ಭಯ ಪಡಲೇಬೇಕು. ಅದು ಈ ವಜ್ರಕಾಂತನಿಗಿರುವ ವಜ್ರದ ಬೆಲೆ. ಲೇ ವಜ್ರ, ನಾಲಿಗೆ ನರ ಕಟ್ಟ ಮಾಡಬೇಕಾಗುತ್ತದೆ ಮಗನೇ ಜೋಪಾನ. ಒಂದು ಮಾತು ಹೇಳುತ್ತೇನೆ ಕೇಳು. ನೀನು ಮಾತನಾಡುದು ಅಷ್ಟೇ ಅಲ್ಲಲೇ ಮಗನ, ನಿಮ್ಮಪ್ಪನಷ್ಟು ಸೊಕ್ಕ ಆ ಬಬಲಾದಿ ಭಗವಂತ ನನಗೆ ಬಿಟ್ಟಿದ್ದಾನೆ. ಆದರೆ ಹಿಂದ ಮುಂದೆ ವಿಚಾರ ಮಾಡಿ ನಿನ್ನ ಸುಮ್ಮನೆ ಬಿಡಾಕತ್ತನ ಮಗನ ಓಕೆ. ಲೇ ರಾಮಣ್ಣ, ವಜ್ರಕಾಂತ ಅಷ್ಟೇ ಅಲ್ಲಲೇ ನಿನ್ನ ಪ್ರೀತಿಯ. ಲೇ ರಾಮಣ್ಣ, ನಾನೇ ಊರಿಗೆ ರೈತ ಸಂಘದ ಅಧ್ಯಕ್ಷನೆಂದು ಹಾರಾಡುತ್ತಿದ್ದೆಯಲ್ಲ ಮಗನೇ. ಅಷ್ಟು ರಾಮಣ್ಣ ಇಲ್ಲಿರುವ ಕುಂಡಿಗಳನ್ನು ಸೇರಿಸಿಕೊಂಡು ನನ್ನ ಇರುತ್ತದೆ ನಾನು ಕೋಟಿಗಟ್ಟಲೆ ಬಂಡವಾಳ ಹಾಕಿದ ಫ್ಯಾಕ್ಟರಿಯನ್ನು ಸುಟ್ಟು ಹಾಕಿದೆಯಲ್ಲ ರಾಮಣ್ಣ. ಅದರ ಪ್ರತಿಫಲ ಜ್ವಾಲಾಗ್ನಿಗಳು ಹೇಗಿದೆ ಈ ವಜ್ರಕಾಂತನ ಕುತಂತ್ರ. ಲೇ, ನನಗೆ ಮಾಮ ಅನ್ನೋ ಬದ್ಮಾಸುಳಿ ಮಗ ನೀನ್ ಯಾವ ಲೇ ಮಗನ? ವಜ್ರಕಾಂತ್, ಗತಿಸಿ ಹೋದ ನಿನ್ನ ಕೆಟ್ಟ ಕಾರ್ಯವನ್ನು ನಿಲ್ಲಿ ನೆನೆದು ನನ್ನ ಒಡಲಿನಲ್ಲಿ ಉರಿ ಹಚ್ಚಿಸಬೇಡ. ಹೊರಟು ಹೋಗೋ ನನ್ನ ಮನೆಯಿಂದ ಆಚೆ. ಶಾಶ್ವತವಾಗಿಯೇ ಇಲ್ಲೇ ನೆರವು ಬಂದಿರುವೆ. ತಂಗಿಯ ಕೋಳಿಗೆ ಮಾಂಗಲ್ಯ ಕಟ್ಟಿ ಸಿಂಧೂರದ ಫಲಕವನ್ನು ಇಟ್ಟಿದ್ದೇನೆ. ಲೇ ರಾಮಣ್ಣ, ತಂಗಮ್ಮ, ತಂಗಮ್ಮ, ಏನಮ್ಮ ಈ ಬದ್ಮಾಸುಳಿ ಮಗ ಆಡ್ತ ಮಾತು? ಹೌದಲ್ಲ, ಅವರು ಹೇಳ್ತಾ ಇರೋ ಮಾತು ಸತ್ಯವಿದೆ. ತಂಗಿ,
ಎಂತ ತಪ್ಪು ಮಾಡಿಬಿಟ್ಟೆ ತಂಗಿ, ಎಂತ ತಪ್ಪು ಮಾಡಿಬಿಟ್ಟೆ ತಂಗಮ್ಮ. ಸಿಹಿ ನೀರಿನ ಸಾಗರದಲ್ಲಿ ತಿಮಿಂಗಿಲಗಳ ಆರ್ಭಟ ಬೇಡಮ್ಮ.